ಮಾಡಿ ಬಿಡಲಾರೆ. ಆದರೆ ಈ ಕಲಾಕಾರ ಎದುರಲ್ಲಿ ನೀನೇ ನನ್ನ ಮೊದಲನೇ ಬಲಿ. ಜೈ ಬಜರಂಗೆ. ಪೇಟೆ ಕಲೆ ಅತಿ ಮಹಾಪಾಪ. ಬಿಟ್ಬಿಡಿ ಕಾಮದ ನಾಯಿಯನ್ನು. ಅಲ್ಲ ನೋಡಲಿ ನೋಡಲ ಅದಮ್ಮ, ಈ ಹೆಣ್ಣಿನ ಹೃದಯದಲ್ಲಿ ಅಜಂತ ಕರುಣೆಯ ಪರ್ವತವಿದೆ. ಇಂಥವರನ್ನು ಕೆಣಕುವ ನೀನು ಒಬ್ಬ ಕಂಡಸೆ. ಪದರಂಗಿ ಪದೇ ಪದೇ ನನ್ನ ಕಂಡಸ್ತನಕ್ಕೆ ಸವಾಲು ಹಾಕಿ ರಕ್ಷಿಗೆ ಬಿಸಬೇಡ ಈ ಮುನಿರತ್ನ ತಾಂಡವನ್ನು. ನಿನ್ನಂತ ಅದೆಷ್ಟು ಜನ ಸೂರರೆಂದು ಹೇಳಿ ಶವವಾಗಿ ಹೋಗಿದ್ದಾರೆ. ನನ್ನ ಕೈಯಲ್ಲಿ ಹಾಗಂತ ಗೊತ್ತಿದ್ದು ಈ ಮುನಿರತ್ನನನ್ನು ಎದುರು ಹಾಕಿಕೊಂಡರೆ ನಿನ್ನ ಸಾವು ನಿನ್ನ ಕೈ ಮಾಡಿ ಕರೆದಂತಾಗುತ್ತದೆ. ಎಚ್ಚರ. ಬಚ್ಚನೆ ಪರವ ಶಿವನು ಆ ಚಿರಂಜೀವಿ ಬಜರಂಗಿಯ ಅವತಾರ. ಹಲವು ದೇವರಿಂದ ಪಂಚವರ ಪಡೆದು ವಜ್ರಕಾಯವಾದ ವೀರ ಬಜರಂಗಿಯ ಸುಂದರ ಅವತಾರ. ಇದನ್ನು ತಿಳಿಯದೆ ನೀನು ನನ್ನೊಂದಿಗೆ ದ್ವಂದ್ವಕ್ಕೆ ಹೇಳಿದರೆ ಈ ಕೈ ಈ ರೈತರ ಆಸ್ತಿ ಪುಷ್ಟಿ ಮಾಡಿ ಗೊತ್ತಿದ ಅಂದ್ರೆ ತಿರುಗಿ ಎತ್ತು ಬಂದ ಚರಿತ್ರನೇ ಇಲ್ಲ. ನಿನ್ನಂತ ಅದೆಷ್ಟು ಜನ ಸೂರರೆಂದು ಹೇಳಿ ವೀರರೊಡನೆ ಹೋರಾಡಿ ಹೇಳಲಿಕ್ಕೆ ಹೆಸರಿಲ್ಲದೆ ಮಾಯವಾಗಿ ಸತ್ತು ಹೋದರು ಈ ಜಗದಲ್ಲಿ. ಇದೇ ನೀ ಹೇಳಲೆ ಕಲಿಯುಗದ ಕಂಸನೇ. ಕೃಷ್ಣ ದೇವ ಶ್ರೀಕೃಷ್ಣನಾಗಿ ಹುಟ್ಟಿ ಕಂಸನನ್ನು ಕೊಂದು ಕೌರವರನ್ನೇ ಸರ್ವನಾಶ ಮಾಡಿದ. ಶ್ರೀರಾಮನಾಗಿ ಹುಟ್ಟಿ ಕೊಂದು ಹಾಕಿ ಕೂರ್ಮನಾಗಿ ಆ ಸಮುದ್ರ ಮಂಥನದ ಗಿರಿಯನ್ನೇ ಹೊತ್ತ. ಮತ್ಸ್ಯಾವತಾರ ತಾಳಿ ಆರಸಾತಳದಲ್ಲಿದ್ದ ನಾಲ್ಕು ವೇದಗಳನ್ನೇ ತಂದ. ಮತ್ತಾನೆ ಎಂಬ ನಿನ್ನನ್ನು ಕೊಲ್ಲಲು ಆ ಹನುಮನೇ ಈ ಬಜರಂಗಿಯಾಗಿ ಬಂದಿದ್ದಾನೆ. ಬಕಾಸುರನೇ ಗಂಡಸಾಗಿ ಮೊದಲ ಆಡಂಬರದ ಅಂಗಹೀನನ ಮುಂದೆ ನನ್ನ ಪೌರುಷ ಹೇಳುವುದು ಸರಿಯಲ್ಲ. ಈ ಸೀತೆಯನ್ನು ಕೆತ್ತು ಆಡಿದ ರಾಮನಂತವನಿಗೆ ಇವಳನ್ನು ಕತ್ತು ಆಳುವ ರಾವಣ ಶಪಥದಂತೆ ಇದೇ ನನ್ನ ಗುರಿ. ಇವಳನ್ನು ನೀನು ಕೆತ್ತು ಆಳುತ್ತಿರುವಿ. ಒಂದಲ್ಲ ಒಂದು ದಿನ ಇವಳನ್ನು ಕತ್ತು ಆಡಲೆ. ಎಂತ ಮಾತಿಗೆಲ್ಲ ಹೆದರುವ ಹೇಳಿ ಎಲ್ಲ ಈ ಬಜರಂಗಿ. ಆದರೆ ಹೇಗಿದೆ ನಿನ್ನ ಈ ಅವಸ್ಥೆ? ಈ ಕಟುಕನಿಂದ ಪಾರು ಮಾಡಿದ್ದು ನೀವೇ ನಿನ್ನ ಪಾಲಿನ ದೇವರು ಅಂತ ನನ್ನ ಮನಸ್ಸಲ್ಲಿ ಪ್ರೇರಿಸ್ತಾ ಇದ್ದೀನಿ. ಅದರಂತೆ ಇದೇ ಸ್ಥಿತಿಯಲ್ಲಿ ನೀನೇ ನನ್ನ ಸತಿಯನ್ನು ಸ್ವೀಕರಿಸಿಕೊಳ್ಳಿ ಅಂತ ನಿಮ್ಮ ಆದೇಶ ಬೇಡಿಕೊಳ್ಳುತ್ತೆ. ವಿವಾಹ ಎಂಬುದು ಅಷ್ಟೊಂದು ಸುಲಭದ ಕೆಲಸ ಅಲ್ಲ. ಇದಕ್ಕೆ ನಿಮ್ಮನ್ನ ಒಪ್ಪಿಗೆ ಕೊಡು ಅಲ್ಲ ಕಾವೇರಿ. ಕಠೋರಕ್ಕೆ ನೀನೇ ಕೇಳಿದೆ? ನನ್ನ ಒಪ್ಪಿಗೆ ಅವರ ಒಪ್ಪಿಗೆ. ಅವರೊಬ್ಬರಂತ ನನ್ನ ಆತ್ಮಸಾಕ್ಷಿ ಹೇಳ್ತಾ ಇದೆ. ಆದರೂ ನೀವು ಒಪ್ಪಿ ನನ್ನ ಪ್ರೀತಿಗೆ ಅಷ್ಟೇ ಸಾಕು. ಒಪ್ಪಿದೆ ಕಾವೇರಿ ಒಪ್ಪಿದೆ. ಓದಿದ ಹೆಣ್ಣಾದ ನೀನು ಈ ಹಳ್ಳಿ ಹುಡುಗನ ಕೈ ಈ ಹಳ್ಳಿಯ ಹುಡುಗ ಹಳ್ಳಿಯ ಕಡೆಗ ಆಗಲೇಬೇಕು. ಆ ಕಾವೇರಿ ಮುಂಬರುವ ಕಷ್ಟಕ್ಕೆಲ್ಲ ಈ ಹೆಗಲ ಕೊಟ್ಟು ನಿನ್ನನ್ನು ಆ ಮುಗಿಲ ಮಲ್ಲಿಗೆ ಅಂತೆ ಸಾಕು. ಹಿಂದೆ ಆಗಿಬಿಡಲಿ ನಮ್ಮಿಬ್ಬರ.
Thank you.